ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಕಾವ್ಯ. ಸೊ ಇವತ್ತು ಮತ್ತೊಂದು ಹೊಸ ಪ್ರೊಫೈಲ್ ಜೊತೆಗೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಪ್ರೊಫೈಲ್ ತುಂಬಾ ಚೆನ್ನಾಗಿದೆ, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೇನೆ. ಹಾಗಾಗಿ ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಬನ್ನಿ ಮೊದಲು ಇವರ ಪರಿಚಯನ ಮಾಡಿಕೊಳ್ಳೋಣ. ಇವರ ಹೆಸರು ಬಂದು ಪದ್ಮಾವತಿ ನಾಯರ್. ಊರು ಮೈಸೂರು. ವಯಸ್ಸು 34 ವರ್ಷ ತುಂಬಿದೆ. ಜಾತಿ ಅಕ್ಕಸಾಲಿಗ. ಗಂಡ ಇದ್ದಾರೆ. ಆಸೆ ಸುಂದರ ಹುಡುಗ ಬೇಕು. ಮೈಬಣ್ಣ ಗೋಧಿ ಬಣ್ಣ. ವಿದ್ಯಾ ಅರ್ಹತೆ MSc. ಸಮಸ್ಯೆ ಗಂಡನ ಸುಖ ಬೇಕಾಗಿಲ್ಲ. ಸ್ನೇಹಿತರೆ, ಇದು ಇಷ್ಟು ಪದ್ಮಾವತಿಯವರು ಅವರಿಗೆ ಸಂಬಂಧಿಸಿದ ಬಯೋಡೇಟಾವನ್ನು ಶೇರ್ ಮಾಡಿಕೊಂಡಿದ್ದಾರೆ. ಗಂಡನ ಸುಖ ಬೇಕಾಗಿಲ್ಲ. ಕಾರಣಗಳು: ಗಂಡ ನೋಡಲು ಚೆನ್ನಾಗಿಲ್ಲ, ಹಾಗಾಗಿ ನನಗೆ ಇಷ್ಟ ಆಗಲ್ಲ. ದಿನ ರಾತ್ರಿ ಕುಡಿದು ಬಂದು ಜಗಳ ಆಡುವುದೇ ಅವನ ಕೆಲಸ. ಮದುವೆ ಆದಾಗಿನಿಂದ ಇಲ್ಲಿಯವರೆಗೂ ಒಂದು ದಿನ ಕೂಡ ಸುಖ ಸಂಸಾರ ನಡೆಸಿದ್ದೇ ಇಲ್ಲ. ತೂತಿನ ಬಗ್ಗೆ ಹೇಳುವುದೇ ಬೇಡ, ಒಣಗಿ ಬತ್ತಿ ಹೋಗಿದೆ. ಸಾವಿರಾರು ಕನಸು ಕಂಡಿದ್ದೆ, ಆದರೆ ಒಂದು ಕೂಡ ನನಸಾಗಲೇ ಇಲ್ಲ. ಇಂಥವನ ಜೊತೆ ಮದುವೆಯಾಗಿ ಬದುಕು ಹಾಳು ಮಾಡಿಕೊಂಡೆ. ಹಿರಿಯರ ಮಾತು ಕೇಳಿ ಮದುವೆಯಾಗಿದ್ದರೆ ಒಳ್ಳೆಯದಿತ್ತು. ನಿಮ್ಮಲ್ಲಿ ಯಾರಾದರೂ ಮದುವೆಯಾಗಿ ಬಾಳು ಕೊಡ್ತೀನಿ ಅಂದರೆ ನೀವು ಹೇಳಿದ ಜಾಗಕ್ಕೆ ಬಂದು ಮದುವೆ ಆಗ್ತೀನಿ. ಗಂಡಿನ ಗುಣಗಳು ಹೀಗಿರಲಿ. ಮನೆಯ ಜವಾಬ್ದಾರಿ ನೀವೇ ವಹಿಸಿಕೊಳ್ಳಬೇಕು. ಕಾರಣ, ಇಷ್ಟು ದಿನ ದುಡಿದು ನನಗೆ ಸಾಕಾಗಿದೆ. ಬದುಕು ತುಂಬಾ ನಿರಾಸೆ ಮೂಡಿಸಿದೆ. ತೂತಿಗೆ ಸುಖ ಕೊಟ್ಟು ಬದುಕು ಕಲರವ ಮಾಡಬೇಕು. ಮುಂಚೆನೆ ಮಕ್ಕಳು ಮಾಡುವುದು ಬೇಡ. ಮೊದಲು ಸುಖ ಅನುಭವಿಸೋಣ, ಆಮೇಲೆ ಮಕ್ಕಳು. ನಿಮಗೆ ಯಾವುದೇ ಚಟ ಇರಬಾರದು. ಹುಡುಗ ಗಂಡನಿಂದ ರಾತ್ರಿ ಸುಖ ಸಂತೋಷ ಕಳೆದುಕೊಂಡಿದ್ದೇನೆ. ಆರೋಗ್ಯವಂತರಾಗಿ ಹಾಗೆ ಹಣವಂತರಾಗಿ ಇರಬೇಕು. ಸ್ನೇಹಿತರೆ, ಗಂಡಿನ ಗುಣಗಳ ಬಗ್ಗೆ ಸವಿಸ್ತಾರ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇಷ್ಟ ಆದವರು ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ಸಿಗುವ ಸವಲತ್ತುಗಳು: ನೀವು ಹೇಳಿದ ಜಾಗಕ್ಕೆ ಬಂದು ತೂತು ಕೊಡ್ತೀನಿ. ನಿಮ್ಮ ಕಷ್ಟಕ್ಕೆ ಕೈಲಾದಷ್ಟು ಸಹಾಯ ಮಾಡ್ತೀನಿ. ಬೇಡ ಅಂದರೂ ನಿಮ್ಮ ಸಾಮಾನಿಗೆ ಎಣ್ಣೆ ಹಚ್ಚಿ ಮಸಾಜ್ ಮಾಡ್ತೀನಿ. ನನ್ನ ಹತ್ತಿರ 6 ಎಕರೆ ಜಮೀನಿದೆ. ಮದುವೆ ಆದ ಮೇಲೆ ಅದು ಕೂಡ ನಿಮಗೆ ಸೇರುತ್ತೆ. ನೀವು ಒಳ್ಳೆಯ ಗಂಡನಾದರೆ ಮಾತ್ರ ನಾನು ಮದುವೆ ಆಗ್ತೀನಿ, ಇಲ್ಲ ಅಂದರೆ ಚೆನ್ನಾಗಿ ಕೇಳಿಸಿಕೊಂಡು ದೂರ ಹೋಗೋಣ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇವರಿಗೆ ಸಂಬಂಧಿಸಿದ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದೀವಿ. ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. ಹಾಗೆ ಯಾರಾದರೂ ನಮ್ಮ ಚಾನೆಲ್ಗೆ ಹೊಸದಾಗಿ ಬಂದವರಿದ್ರೆ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರಿಂದ ಹೀಗೆ ಹಲವಾರು ಪ್ರೊಫೈಲ್ಗಳು ಬರುತ್ತವೆ. ಅದರಲ್ಲಿ ಖಂಡಿತವಾಗಿ ಒಂದನ್ನು ಸೆಟ್ ಮಾಡ್ಕೊಳ್ಬಹುದು. ಧನ್ಯವಾದಗಳು.